ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ಗೆ ಸ್ವಾಗತ. ಸಾರ್ವಜನಿಕ ಆಸ್ಪತ್ರೆ ಸುತ್ತಲೂ ಗಭ್ಯತು ನಾರುತ್ತಿದೆ. ಸಾಂಕ್ರಾಮಿಕ ಭೀತಿಯಲ್ಲಿ ಐನಾಪುರ ಪಟ್ಟಣದ ಜನತೆ. ಶಾಸಕ ಶ್ರೀಮಂತ್ ಪಾಟೀಲ್ ತವರು ಕ್ಷೇತ್ರದಲ್ಲೇ ಅಭಿವೃದ್ಧಿ ಮಾಯ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಪುರಸಭಾ ವ್ಯಾಪ್ತಿಯ ಸಾರ್ವಜನಿಕ ಆಸ್ಪತ್ರೆ ಕೇಳುವವರಿಲ್ಲ. ಆಸ್ಪತ್ರೆ ಸಿಬ್ಬಂದಿಗಳ ಗೋಳಾಟ. ಆಸ್ಪತ್ರೆಗೆ ಸೂಕ್ತ ರಸ್ತೆ ಇಲ್ಲ. ಸುತ್ತಮುತ್ತಲು ಸ್ವಚ್ಛತೆ ಇಲ್ಲದೆ ಆಸ್ಪತ್ರೆ ಸಿಬ್ಬಂದಿಗಳು ಹಾಗೂ ರೋಗಿಗಳು ದಿನಾಲೂ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾಗಬೇಕು ಅನ್ನೋದು ಸಾರ್ವಜನಿಕರ ಆಶಯವಾಗಿದೆ. ವೆಹಿಕಲ್ಸಿಗೆ ಬರಲಿಕ್ಕೆ ಆದರೂ ರಸ್ತೆದೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆದ್ದರಿಂದ ರಸ್ತೆ ವ್ಯವಸ್ಥೆ ಆಗಬೇಕು. ಮತ್ತು ನಾವು ಇವಾಗ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ರಾತ್ರಿ ಹೊತ್ತಿನಲ್ಲಿ ಕೂಡ ಪೇಷಂಟ್ಸು ಬರೋದಕ್ಕೆ ಹೋಗೋದಕ್ಕೆ ಅನುಕೂಲ ಆಗಬೇಕಂತ ಹೇಳಿ ರಸ್ತೆ ದೀಪಗಳನ್ನು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಒಳ್ಳೆ ರೀತಿಯ ರೋಡನ್ನು ಕೂಡ ವ್ಯವಸ್ಥೆ ಮಾಡಿಕೊಟ್ರೆ ಇದನ್ನು ಈ ಆಸ್ಪತ್ರೆಯನ್ನು ಇನ್ನೂ ನಾವು ಮೇಲ್ದರ್ಜೆಗೆ ಏರಿಸಬಹುದು ಅಂತ ಈ ಆಶ್ವಾಸನೆಯನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ತೀವಿ. ಇಲ್ಲಿ ಪಬ್ಲಿಕ್ ಭಾಳ ಹೊಲಸ ಮಾಡ್ತಾರೆ ಸರ್. ನಾವು ಡಿಲಿವರಿ ಡೈಲಿ ರಾತ್ರಿ ಹಿಡಿದು ಬರ್ತೀವಿ. ಡಿಲಿವರಿ ಆಗ್ತಾವ್ರಿ, ಡಿಲಿವರಿ ಸಂಬಂಧ ಮತ್ತು ಇಲ್ಲೆಲ್ಲ ಹೊಲಸು ಹಿಡ್ಸಾಕ್ತಾರ್ರಿ. ಮತ್ತು ಇಲ್ಲಿ ಯಾವಾಗೂ ರೋಡ್ ಆಗಿಲ್ಲ ಸರ್. ಎಲ್ಲಿ ಎಲ್ಲ ಪಬ್ಲಿಕ್ಕಿಗೆ ಹೇಳಿದ್ವಿ, ಎಲ್ಲ ಚೇರ್ಮನ್ಗಳಿಗೆ ಹೇಳಿದ್ವಿ, ಪಂಚರಿಗೆ ಹೇಳಿದ್ವಿ, ಯಾರು ರೋಡ್ ಮಾಡಿಲ್ಲ ಸರ್. ನಮಗೆ ಭಾಳ ಹೊಲಸು ಹಿಡ್ಸಾಕ್ತೈತೆ ಸರ್. ಮಳೆ ಆತಂದ್ರಕ್ಕೆ ಬರೋದನ್ನು ಇದು ಕಠಿಣ ಸರ್. ಈಗ ಮತ್ತು ಈಗ ಎಲ್ಲ 24 hours ದವಾಖಾನೆ ನಡ್ದತ್ರಿ ಸರ್. ಡಿಲಿವರಿ ಆಗ್ತೈತಿ, ಎಲ್ಲ ಆಗ್ತೈತಿ ರೀ. ಮತ್ತು ಪಬ್ಲಿಕ್ ಬರಾಕೆ ಒಂದು ಸ್ವಲ್ಪ ತೊಂದರೆ ಆಗಾಕ್ತೈತೆ ಸರ್. ರೋಡ್ ಮಾಡಿರಿ, ಮತ್ತು ಲೈಟ್ ವ್ಯವಸ್ಥೆ ಮಾಡಿರಿ. ಇದೇನಾಗೇ ಇಲ್ಲ ಸರ್. ನಾವು ಈಗ 13 ವರ್ಷ ಆತ ನಾವು ಮೊದಲದ ಹಿಂಗೆ ಐತ್ರಿ ಸರ್. 13 ವರ್ಷ ಆತ ನಾವು ಕೆಲಸ ಮಾಡ್ತೀರಿ ಸರ್. ಒಬ್ಬರು ಯಾರು ಕೇರ್ ತಗೊಂಡಿಲ್ಲ ಸರ್ ಇಲ್ಲಿ ಮಾಡಕ್ಕೆ. ಸ್ವಚ್ಛ ಮಾಡ್ತಾರ ಸರ್, ಸ್ವಚ್ಛ ಮಾಡಿ ಬಿಡ್ತಾರ್ರಿ. ಅಷ್ಟಾಗ್ಲಿ ಈಗ ಬಂದ್ರಿ ಅಲ್ರಿ ಸರ್, ರೂಟ್ ಹಿಡ್ಕೊಂಡ ಎಲ್ಲ ಹೊಲಸ ಐತ್ರಿ ಸರ್. ಅಲ್ಲೆಲ್ಲ ಪ್ರೇಮ ಹುಲು ಅಲ್ರಿ ಸರ್. ಮನೋಜ್ ಪಾಟ್ನಕರ್, ಎಂ ಟು ಟಿವಿ ನ್ಯೂಸ್, ಕಾಗವಾಡ್.